ನಗರದಲ್ಲಿ ಹೆಚ್ಚುತ್ತಿರುವ ಕೊರೋನಾ ರೋಗ ನಿಯಂತ್ರಿಸಲು ಜಿಲ್ಲಾಧಿಕಾರಿ ಎಂಜಿ ಹಿರೇಮಠ ಕಡಕ್ ವೀಕೆಂಡ್ ಲಾಕ್ಡೌನ್ ಘೋಷಿಸಿದ್ದರು. ಈ ವೀಕೆಂಡ್ ಲಾಕ್ಡೌನ್ ನಿಂದ ಶನಿವಾರ ಬೆಳಗಾವಿ ನಗರ ಸಂಪೂರ್ಣ ಸ್ತಬ್ಧವಾಗಿತ್ತು. ನಗರದ ಬಹುತೇಕ ರಸ್ತೆಗಳು ನಿಶ್ಶಬ್ದತೆಯಿಂದ ಕೂಡಿದ್ದು ಕಂಡುಬಂತು. ನಗರಕ್ಕೆ ಬರುವ ಎಲ್ಲ ರಸ್ತೆಗಳನ್ನು ಪೊಲೀಸರು ಬಂದ್ ಮಾಡಿದರು. ಅತ್ಯವಶ್ಯಕ ಸೇವೆಗಳಿಗಾಗಿ ಬರುವವರ ಗುರುತಿನ ಚೀಟಿಗಳನ್ನು ಪಡೆದು ನಗರಕ್ಕೆ ಪ್ರವೇಶ ನೀಡಲಾಗುತ್ತಿತ್ತು. ಬೆಳಗಾವಿ ನಗರ ತಾಲೂಕು ಸೇರಿದಂತೆ ಎಲ್ಲೆಡೆ ಕೊರೋನಾ ರೋಗಿಗಳ ಸಂಖ್ಯೆ ಹೆಚ್ಚುತ್ತಲೇ ಇದ್ದು ಏಪ್ರಿಲ್ 21 ರಿಂದ ಸರ್ಕಾರ ಕಟ್ಟುನಿಟ್ಟಿನ ನಿಯಮಗಳೊಂದಿಗೆ ಲಾಕ್ಡೌನ್ ಘೋಷಿಸಿತ್ತು. ಏಪ್ರಿಲ್ 27 ರಿಂದ ಕಡಕ್ ಲಾಕ್ಡೌನ್ ವಿಧಿಸಲಾಗಿತ್ತು. ಆದರೂ ಜಿಲ್ಲೆಯಲ್ಲಿನ ಸೋಂಕಿತರ ಸಂಖ್ಯೆಯಲ್ಲಿ ಏರಿಕೆಯಾಗುತ್ತಿದ್ದು ಜಿಲ್ಲೆಯಲ್ಲಿ ಕೊರೋನಾದ ಸರಪಳಿ ಮಾತ್ರ ಕಡಿತವಾಗದಿದ್ದ ಹಿನ್ನೆಲೆ ಜಿಲ್ಲಾಧಿಕಾರಿ ಎಂಜಿ ಹಿರೇಮಠ ಜಿಲ್ಲೆಯಲ್ಲಿ ಕಡಕ್ ವೀಕೆಂಡ್ ಲಾಕ್ಡೌನ್ ಗೆ ಆದೇಶಿಸಿದರು. ಶನಿವಾರ ಬೆಳಗ್ಗೆ 6 ರಿಂದ ಸೋಮವಾರ ಬೆಳಗಿನ 6 ರವರೆಗೆ ನಗರದಲ್ಲಿನ ಎಲ್ಲ ವ್ಯವಹಾರಗಳು ಬಂದ್ ಇರಿಸಲಾಗಿದೆ. ಶನಿವಾರ ಲಾಕ್ಡೌನ್ ಶುರುವಾಗಿದ್ದು ಮತ್ತು ನಗರದಲ್ಲಿ ದಟ್ಟಣೆಯು ನಿಂತಿತ್ತು. ಎಲ್ಲಿಯೂ ಮಾರುವವರ ಗಡಿಬಿಡಿ ಇಲ್ಲ, ಎಲ್ಲಿಯೂ ಖರೀದಿಸುವವರ ಮಾತೇ ಇಲ್ಲ. ಸಂಪೂರ್ಣ ನಗರ ಅಚಾನಕ್ಕಾಗಿ ಸ್ತಬ್ಧವಾಯಿತು ಹಾಗೂ ನಾಗರಿಕರು ಮನಸ್ಸಿಲ್ಲದಿದ್ದರೂ ಮನೆಯಲ್ಲಿ ಕುಳಿತುಕೊಳ್ಳಬೇಕಾದ ಪರಿಸ್ಥಿತಿಯೂ ಎದುರಾಗಿತ್ತು. ಸತತ ಜನದಟ್ಟಣೆ ಇರುವ ಬೆಳಗಾವಿ ನಗರದ ವೃತ್ತಗಳಲ್ಲಿ ನಿರತ ಶಾಂತತೆ ಪಸರಿಸಿತು. ರಸ್ತೆಗಳು ನಿಶಬ್ದವಾದವು. ಈ ಕಟ್ಟುನಿಟ್ಟಿನ ಲಾಕ್ಡೌನ್ ಬೆಳಗಾವಿಗರು ನಿಜ ಅರ್ಥದಲ್ಲಿ ಗಂಭೀರವಾಗಿ ಪರಿಗಣಿಸಿದ್ದು ನಿಯಮಗಳನ್ನು ಪಾಲನೆಯನ್ನ ಮಾಡುತ್ತಿದ್ದಾರೆ. ರವಿವಾರ ವೀಕೆಂಡ್ ಲಾಕ್ಡೌನ್ನ ಎರಡನೇ ದಿನವಾಗಿದ್ದರಿಂದ ನಾಗರಿಕರು ಮೊದಲ ದಿನದಂತೆ ಗಂಭೀರತೆಯಿಂದ ಯಶಸ್ವಿಗೊಳಿಸಬೇಕು. ಇದರಿಂದ ಕೊರೋನಾ ನಿಯಂತ್ರಣಕ್ಕಾಗಿ ಜಿಲ್ಲಾಧಿಕಾರಿಗಳು ಆದೇಶಿಸಿದ ವೀಕೆಂಡ್ ಲಾಕ್ಡೌನ್ಗೆ ಸಾರ್ಥಕವಾಗುವುದು. ಮೇ 24ರಿಂದ ಜೂನ್ 7 ರವರೆಗೆ ಮತ್ತೆ ಲಾಕ್ಡೌನ್ ಜಾರಿ ಮಾಡಲಾಗಿದ್ದು ನಾಗರಿಕರು ಸಹಕರಿಸುವುದು ಅತ್ಯಗತ್ಯವಾಗಿದೆ. ಮಹಾದೇವ ಪವಾರ್, ಕನ್ನಡಮ ನ್ಯೂಸ್ ನೆಟ್ವರ್ಕ್, ಬೆಳಗಾವಿ.